ಸಂಹಾರ ಮಾಡಿ ಸೃಷ್ಟರನ್ನು ರಕ್ಷಣೆ ಮಾಡೋ ಮಹಾ ತಾಯಿಯ ಮನೆ. ತನ್ನ ತಮ್ಮಂದಿರಿಗೋಸ್ಕರ ಹಗಲು ರಾತ್ರಿ ಎನ್ನದೆ ನನ್ನ ಗಂಡ ಕಷ್ಟಪಟ್ಟು ದುಡಿಯುತ್ತಿದ್ದಾರೆ. ಬಡತನದಲ್ಲಿ ಸಿಕ್ಕುವ ಒದ್ದಾಡುತ್ತಾ ಆಶ್ಚರ್ಯ ಪಡುವಂಥ ಆಸ್ತಿಯನ್ನು ಕಳೆದುಕೊಂಡಿದ್ದಾರೆ. ನಮ್ಮೆಲ್ಲರ ಬಾಳಿಗೆ ಬೆಳಕಾಗಿ ನಮಗೆ ಯಾವುದೇ ರೀತಿ ತೊಂದರೆಯಾಗದಂತೆ ರಕ್ಷಣೆ ಮಾಡುವ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ. ಪನ್ನಿಸ್ವಾಮಿ, ಇನ್ನು ಮಂಗಳವಾರ ಅಲ್ಲವೇ? ಅದಕ್ಕೆ ಆ ಕರಿಯಮ್ಮ ದೇವಿ ಪೂಜೆ ಮಾಡ್ತಾ ಇದ್ದೆ. ತೆಗೆದುಕೊಳ್ಳಿ ಪ್ರಸಾದವನ್ನು. ನಿನ್ನ ಬಾಳು ಬಂಗಾರವಾಗಿ ಈ ನಿನ್ನ ಭವಿಷ್ಯ ದೇಶದ ಹಂದರವಾಗಲಿ. ಸ್ವಾಮಿ, ನೀವು ಕೂಡ ನಮಸ್ಕರಿಸಿ ಆ ದೇವಿಗೆ. ತಾಯಿ ಲಕ್ಷ್ಮೀದೇವಿ ಚಂಡ ಮುಂಡರನ್ನು ಸಂಹರಿಸಿ ಚಾಮುಂಡಿ ಅನಿಸಿಕೊಂಡಿರುವ ನನಗೆ ಈ ಜಗದ ಬಂಡರು ಕಾಣುವುದಿಲ್ಲ. ಮಾನ್ಯನ ತಂದಿಗೆ 1000ಕ್ಕೆ 20,000 ಸಾಲ ಏರಿ ಒತ್ತೇ ಆಳಿನಂತೆ ದುಡಿಸಿಕೊಂಡು ಅವರ ನೆತ್ತಿಯ ಮೇಲೆ ಕಾಲಿಟ್ಟು ಮೆರೆಯುವ ರಾಕ್ಷಸರಿಗೆ ಎಲ್ಲಿದೆಮ್ಮ? ನಾನು ಕಳ್ಳಸಂತೆಯ ವಾರದಿಂದಲೇ ರೈತರ ಗೋನು ಮುರಿದು ನೇಣು ಹಾಕಲು ಸಿದ್ಧರಾಗಿ ನಿಂತಿದ್ದಾನೆ ಆ ನಾಗೇಗೌಡ. ನನ್ನಂತ ರೈತರ ನೆತ್ತ ಕುಡಿಯಲು ರೈತರನ್ನು ರೈತರನ್ನೇ ತಿಂದು ತೆಗೆದಾಗ ಎಲ್ಲಿದೆಯಮ್ಮ ಈ ಬಡ ರೈತನಿಗೆ ಸ್ವಾತಂತ್ರ್ಯ? ಅದಕ್ಕಾಗಿ ಬೇಗನೆ ಕಣ್ಣು ತರೆದು ಕಾಪಾಡಮ್ಮ ನಮ್ಮಂತ ಬಡ ರೈತರನ್ನು. ಯಾಕೆ ಸ್ವಾಮಿ ಈ ತಾಯಿ ಮೇಲೆ ಇಷ್ಟೊಂದು ಭಾರ ಹಾಕಿ ಮಾತನಾಡ್ತಿರುವರಲ್ಲ? ಯಾಕೆ ಸ್ವಾಮಿ, ಏನಾಯ್ತು? ಹೌದು ಕಮಲ, ಭಾರ ಹಾಕಲೇಬೇಕಾಗಿದೆ. ಯಾಕೆಂದರೆ ಆ ನಾಗೇಗೌಡನು ನನ್ನ ತಮ್ಮನ ಸಲುವಾಗಿ ತಲೆ ಕೆಡಿಸಿಕೊಂಡು ಎಲ್ಲರನ್ನು ಬೆದರಿದಂತೆ ನನ್ನನ್ನು ಬೆದರಿಸಿ ತನ್ನ ಇಲೆಕ್ಷನ್ ಪ್ರಚಾರದ ಬೆಂಬಲ ಕೇಳಿದ. ಒಂದು ವೇಳೆ ನಾವು ಅವರಿಗೆ ಬೆಂಬಲ ಕೊಡದೆ ಹೋದ್ರೆ? ಊರಿನಲ್ಲಿ ನಮಗೆಲ್ಲ ಬಹಿಷ್ಕಾರ ಹಾಕಿ ನನ್ನ ತಮ್ಮ ಶೇಖರನನ್ನು ಕೊಲೆ ಮಾಡ್ತೀನಿ ಎಂದು ಹೆದರಿಸಿ ನನ್ನನ್ನು ತನ್ನ ಹೊಲದಿಂದ ಹೊರ ಕಳಿಸಿಕೊಟ್ಟ. ಈ ವಿಷಯವೇನಾದ್ರೂ ನನ್ನ ಮೈದನೂರಿಗೆ ಗೊತ್ತಾದ್ರಿ ಅನಾಹುತವಾಗುವುದರಲ್ಲಿ ಸಂದೇಹವೇ ಇಲ್ಲ. ಮುಂದೆ ಏನ್ರಿ ಮಾಡುವುದು? ನಮ್ಮ ತಮ್ಮನಿಗೆ ನಾವೇ ಬುದ್ಧಿ ಹೇಳಿಕೊಂಡರಾಯ್ತು. ಯಾಕಂದ್ರೆ ನಮಗೇಕೆ ಬೇಕು ಅಂತ ದುಷ್ಟರ ಸಹವಾಸ. ಬಜರೆ ಬಜರೆ ಬಜ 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 ಬಜರೆ ಬಜರಂಗ್. ಅತ್ತಿಗೆ ಈಗ ಬಂದರೇನಪ್ಪ ತಾಯಿ ಲಕ್ಷ್ಮೀದೇವಿ ದರ್ಶನ ಪಡೆದುಕೊಂಡು? ಹೌದಣ್ಣ, ಅದೇಕೋ ಅತ್ತಿಗೆ ಮುಂದೆ ಬರುವತ್ತು ಅಂತ ಹೇಳ್ತಿದ್ದಿಲ್ಲ ಅಣ್ಣ, ಏನದು? ಅಂತಹ ಪ್ರಸಂಗವೇ ಬಂದದಿದೆಯಪ್ಪ ನಮಗೆ. ಯಾಕಣ್ಣ, ಜೋಡಿ ಹುಳಿಗಳಂತ ನಿನ್ನ ತಮ್ಮಂದ್ರು ಇನ್ನೂ ಜೀವಂತವಾಗಿರಲೇ ಅದಾವದ ಪ್ರಸಂಗದ ನಿನ್ನ ಮೇಲೆ ಬಿದ್ದಿತ್ತು ಹೇಳಿಗ? ಇಲ್ಲ, ಯಾವ ಕಟ್ಟುಕ ಶ್ರೀಮಂತನಿಗೆ ಅವಮಾನವಾಗಿದ್ರೆ ಈಗಲೇ ಹೋಗಿ ಅವನ ಎದುರಿಸಿ ಬರ್ತೀನಿ. ಏನೂ ಇಲ್ಲಪ್ಪ, ಮೊದಲು ನೀನೀಗ ನನ್ನದೊಂದು ಮಾತನ್ನು ನಡೆಸಿಕೊಡಬೇಕು. ಅಣ್ಣ, ಒಂದೇ ಕಣ್ಣ 10 ಹೇಳು. ಅದಕ್ಕೆ ನಾನು ತಪ್ಪಿ ನಡೆದರೆ ನಿನ್ನ ತಮ್ಮನಾಗಿ ಹುಟ್ಟಿದ್ದು ಏನು ಸಾರ್ಥಕಣ್ಣ? ಹಾಗಾದರೆ ಇಂದಿನಿಂದ ಆ ಕೃಷ್ಣನ ಇಲೆಕ್ಷನ್ ಪ್ರಚಾರ ನಿಲ್ಲಿಸಬೇಕು. ಅಣ್ಣ, ಹೌದು ತಮ್ಮ, ಆ ನಾಗೇಗೌಡನನ್ನು ಎದುರಾಕಿಕೊಳ್ಳುವುದು ನಮಗೆ ಬೇಡ. ಇದು ಈ ನನ್ನ ಆಜ್ಞೆ. ಅಂದರೆ ನಾನಿನ್ನ ಮಾತು ಆ ನಾಗೇಗೌಡನಿಗೆ ಹೆದರಿ ನಾವೆಲ್ಲ ತಲೆ ತಗ್ಗಿಸಿ ನಿಲ್ಲಬೇಕೆ? ತಲೆ ತಗ್ಗಿಸುವ ನಿಲ್ಲು ಮಾತಲ್ಲ. ಆ ನಾಗೇಗೌಡನನ್ನು ಎದುರಿಕೊಂಡರೆ ಸುಖದ ಸೋಪಾನದಂತಿದ್ದ ಈ ನಮ್ಮ ಮನಿತನ ಕಷ್ಟದ ಹೆಗಲ ಏರಬೇಕಾಗುತ್ತದೆಪ್ಪ, ಕಷ್ಟದ ಹೆಗಲ ಏರಬೇಕಾಗುತ್ತದೆ. ಎಂತ ಏಳಿತನದ ಮಾತಾಡ್ತೀಯಣ್ಣ? ಆ ನಾಗೇಗೌಡನಿಗೆ ಹೆದರಿ ಸುಖದ ಸೋಪಾನದ ಕೈ ತಲುಪಿಸಿ ಕಷ್ಟದ ಹೆಗಲು ಹತ್ತಿಸಲಿಕ್ಕೆ ಅವನೇನು ಹುಲಿನ ಇಲ್ಲ ಕರಡಿನೋ ಇಟ್ಟು ನಿನ್ನ ಹಠವನ್ನು. ಹಾಗೇನಾದ್ರು ನನ್ನ ಮನೆತನಕ್ಕೆ ಅವನು ಕಣ್ಣು ಹಾಕಿದ್ರಿ ಅಂದೇ ಅವನ ಕಣ್ಣು ಕಿತ್ತು ಮಣ್ಣಾಗ ಮುಚ್ಚಿ ಅವನ ದೇಹದ ಬಿಸಿ ರಕ್ತ ಕುಡಿದು ಬಿಡ್ತೀನಿ. ಈಗ ತಾನೇ ನಿಮ್ಮಣ್ಣನವ್ರಿಗೆ ಹೊಲದಿಂದ ಬೆದರಿಕೆ ಹಾಕಿ ಕಳಿಸುತ್ತಾನೆ. ಏನು ಹೇಳ್ತಾ ಇದ್ದೀಯಮ್ಮ ನೀನು? ಕೇವಲ ಓಟಿನ ಆಸೆಗಾಗಿ ನಮ್ಮ ಹೊಲಕ್ಕೆ ನುಗ್ಗಿ
ಅಣ್ಣನನ್ನು ಬೆದರಿಸಿ ಕಳಿಸದನೆ ಆ ಚಾಂಡಾಲ. ಲೇ ಮಗನೇ ಗೌಡ, ನೀನು ಗಂಡಸೇ ಆಗಿದ್ರೆ ನನ್ನ ಎದುರು ನಿತ್ತು ಕೇಳಬೇಕಾಗಿತ್ತಲೇ ರಣ ಹೇಳಿ. ಅಣ್ಣ ಏನಂದು ಮಗಳಿದ ದೇಸಾಯಿ ಗೌಡ. ಅಣ್ಣ ಹೇಳಣ್ಣ, ಮೂಕನಾಗಿ ನಿಲ್ಲಬೇಡ ಇಂಥ ವಿಷಯದಲ್ಲಿ. ಏನಂದು ಹೇಳಲ್ಲಪ್ಪ, ನಾಗೇಗೌಡ ಆಡಿದ ಮಾತುಗಳನ್ನು ಅಂದುತ್ತಾದರೂ ಹೇಳಣ್ಣ. ಈಗಲೇ ಹೋಗಿ ಅವನ ಎದೆ ತಟ್ಟಿ ಬರುತ್ತೇವೆ. ನಾಗೇಗೌಡ, ನಾವಿಲ್ಲದ ಸಮಯದಲ್ಲಿ ನಮ್ಮ ಅಣ್ಣನಿಗೆ ಏನಾದರೂ ಅಂದಿದ್ದರೆ ಈಗಲೇ ಬಂದು ನಿನ್ನ ರುಂಡ ಮುಂಡವನ್ನು ಚಂಡಾಡಿ ಆ ಚಂಡಿಗೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ನಮ್ಮೂರಾಗಿಸಿ ಬಾಗಿಲಿಗೆ ಕಟ್ಟದಿದ್ದರೆ ನಾವು ಇನ್ನ ತಮ್ಮಗೆ ಏನು ಪ್ರಯೋಜನ? ಹೇಳಣ್ಣ ಹೇಳು, ನಿನ್ನನ್ನು ಹೊಡೆಯುತ್ತನೆಂದು ಬಗಳಿದನೆ, ಇಲ್ಲ ಕಡಿಯುತ್ತನೆಂದು ಬಗಳಿದನೆ. ಆಗೇನಾದರೂ ಅವನಿಗೆ ಕಿಡಿ ನುಡಿದಿದ್ದೆ. ಆದರೆ ಈಗಲೇ ತಡ ಮಾಡದೆ ಹೋಗಿ ಅವನನ್ನು ಕಡಿದು ಹಾಕಿ ರಕ್ತದ ಮಗುವಿನಲ್ಲಿ ಮುಳುಗಿಸಿ ಬರ್ತೀನನ್ನ. ಅವನನ್ನು ಕಡೆಯುತ್ತೇನೆ ಅನ್ನೋದ ಎಷ್ಟೋ ಜನ ಕಸ್ಟಡಿಯಲ್ಲಿ ಕುಳಿತಿದ್ದಾರಪ್ಪ ನಾಗೇಗೌಡನ ಕೇಳಿ. ನಮಗೇಕೆ ಬೇಕು ರಾಜಕೀಯ? ಬಿಟ್ಟು ಬಿಡಿ ನಿನ್ನ ಹಠವನ್ನು. ಬಿಟ್ಟು ಬಿಡಬೇಕೆಂದು ಕಟುವಾಗಿ ನುಡಿಬೇಡ ನಾಯಿ ನಿನ್ನ ತಮ್ಮನಿಗೆ. ಹಠ ಯೋಗಿ ಗೌಡನನ್ನು ನಾವೆಲ್ಲ ಚಂಡರಾಗಿ ಕುಳಿತರೆ ಆ ಗೌಡ ನಾಡಿಗೆ ಅರಸನಾಗಿ ನಮ್ಮ ವಂಶವನ್ನೇ ನುಂಗಿ ನೀರು ಕುಡಿದು ಬಿಡ್ತಾನೆ. ಹಾಗೇನು ಮಾಡೋದನ್ನ? ಈಗ ನಿನ್ನ ಮಾತಿನಂತೆ ಹೆದರಿ ಮಹಾತ್ಮ ಗಾಂಧೀಜಿಯವರು ಅಡಿಯಾಗಿ ಮನೆಯಲ್ಲಿ ಕುಳಿತಿದ್ದಾರೆ. ಇಂದಿಗೂ ನಾವು ಅಣ್ಣ ಬ್ರಿಟಿಷರ ಕೈಲಿ ಗುಲಾಮರಾಗಿ ಬಳತಿದ್ದೆವು. ಅದನ್ನೆಲ್ಲ ಎದೆಗಟ್ಟಿ ಹೋರಾಡಿ ಗೆಲ್ಲಲಿಲ್ಲವೇ ಈ ಭಾರತ ಭೂಮಿಯನ್ನು ಅಂದಾಗ ಅದರ ನ್ಯಾಯ ಉಳಿಸುವುದೇ ನನ್ನ ಮುಖ್ಯ ಗುರಿ. ಭಾರತವನ್ನೇ ಸ್ವತಂತ್ರವನ್ನಾಗಿ ಮಾಡಿದ ಮಹಾತ್ಮ ಗಾಂಧಿನನ್ನೇ ಗುಂಡಿಟ್ಟು ಕೊಂದಿದ್ದಪ್ಪ ಈ ನಮ್ಮ ಸಮಾಜ. ಅಣ್ಣ, ಅಂತ ನೀಚ ಗೋರ್ಚೆಯನ್ನು ಕೊಂದು ಹಾಕಿದರು. ಆ ಮಹಾತ್ಮನ ಹೆಸರು ಇಂದಿಗೆ ಭಾರತ ಭೂಮಿಯಲ್ಲಿ ಭೂಪಟದಲ್ಲಿ ಅಚ್ಚಳಿದೆ ಸ್ವರ್ಣ. ಅಣ್ಣ, ನಾವೇ ಹೆದರ್ಬೇಕು ಈ ಪ್ರಾಣಕ್ಕೆ? ಅಂತ ನೀಚ ಗೋರ್ಚೆನಂತ ಸಾವಿರ ಸುರು ಬಂದರು. ಈ ನಿನ್ನ ತಮ್ಮ ಅವರ ಚಿರ ಹರಿದು ಮತ್ತೆ ಕಾಲು ಕಿರಿ ಹುಲಿಯಾಗಿ ನಿಲ್ಲುತ್ತಾನನ್ನ. ಅಂತ ರಾಕ್ಷಸರಿಗೆ ಅವನ್ನೆಲ್ಲ ಎದುರಿಸಲಿಕ್ಕೆ ನಾನಿದ್ದೇನೆ. ಈಗ ನೀನು ಅದಕ್ಕೆ ಸ್ವಲ್ಪ ಕಾಲಾವಕಾಶ ತೆಗೆದುಕೊಳ್ಳಬೇಕು. ಅಣ್ಣ, ಇನ್ನೆಲ್ಲಿದೆಯ ನಾಗಿ ಚಂದ್ರಶೇಖರನ್ಗೆ ಕಾಲಾವಕಾಶ? ಜೋಡಿ ಹುಳುಗಳಂತೆ ನಿನ್ನ ತಮ್ಮಂದರು ಇನ್ನೂ ಜೀವಂತವಾಗಿರುವಾಗಲೇ ಕೇವಲ ಓಟಿನ ಆಚೆಗೆ ನಮ್ಮ ಹೊಲಕ್ಕೆ ನುಗ್ಗಿ ನಿನಗೆ ಅವಮಾನದನ್ನು ಮಾತನಾಡಿ ಹೋಗಿದ್ದಾನಂದ್ರೆ ನಾವೇ ಅವನನ್ನು ಹಾಗೆ ಬಿಡಬೇಕು. ತನ್ನ ಎದುರಾಳಿ ಕೃಷ್ಣನ ಹೆದರಿಸಿದಂತೆ ಇಂದು ನಮ್ಮ ಮೇಲೆ ದರ್ಪ ತೋರಿಸಿ ಹೋಗಿದ್ದಾನಂದ್ರೆ ಅಣ್ಣ, ಈಗಲೇ ಹೋಗಿ ಅವನನ್ನು ಒದ್ದು ಹಲ್ಲು ಮುರಿದು ಬರ್ತೀನಣ್ಣ, ಹಲ್ಲು ಮುರಿದು ಬರ್ತೀನಿ. ಬೇಡಪ್ಪ ಶೇಖರ, ನಮ್ಮಲ್ಲಿ ಯಾಕೋ ಪ್ರಾಣದ ಭಯವೇ ತುಂಬಿಕೊಂಡಿದ್ದೆ. ಅದಕ್ಕೆ ದಯವಿಟ್ಟು ಈ ನಿನ್ನ ರಾಜಕೀಯ ಹಠವನ್ನು ಬಿಟ್ಟು ಬಿಡಪ್ಪ. ಹತ್ತಿಗೆ ಪ್ರಾಣಕ್ಕೆ ಹೆದರಿ ನಮಗೇಕೆ ಬೇಕು ಎಂದು ರಾಜಕೀಯ ಎಂದು ನಾವು ಹೇಳಿಯಾಗಿ ಮನೆಯಲ್ಲೇ ಕುಳಿತರೆ ಆ ಗೌಡ ನಾಡಿಗಿನ ಅರಸನಾಗಿ ಬಡವರ ರಕ್ತ ಕುಡಿದು ಕಪ್ಪು ನಿಲ್ಲುತ್ತಾನೆ. ಈಗ ನಮ್ಮಂತ ವಿದ್ಯಾವಂತ ತರುಣರು ಸತ್ಯ ಯಾವುದೆಂಬುದು ತಿಳಿಯದೆ ಕೇವಲ ನೋಟಿನಾಸಿಗಾಗಿ ಓಟು ಹಾಕಿಸಿ ಆರಿಸಿ ತಂದು ಇಡೀ ಕರ್ನಾಟಕವನ್ನೇ ಲೂಟಿ ಮಾಡಿಬಿಡ್ತಾನೆ ಆ ಗೌಡ. ಅತ್ತಿಗೆ ಅದಕ್ಕಾಗಿ ಬೇಕಾಗಿದ್ದಾರೆ ನಿಮ್ಮಂತವರು. ಈ ಸಮಾಜದ ಸೇವೆಯೊಂದಿಗೆ ನೀವಿಬ್ಬರು ದೊಡ್ಡ ಅಧಿಕಾರಿಗಳಾಗಿ ಈ ಸಮಾಜದಲ್ಲಿ ಬಂದರೆ ಸಾಕಪ್ಪ. ಅದಕ್ಕೆಲ್ಲ ನಿಮ್ಮ ಆಶೀರ್ವಾದದ ಬಲ ಬೇಕಲ್ಲ. ಇನ್ನೊಂದು ಮಾತು ಸಹೋದರರೇ, ಸತ್ಯ, ನ್ಯಾಯ, ನೀತಿ, ಧರ್ಮ, ಅಹಿಂಸೆ ಇವೆಲ್ಲ ನಿಮ್ಮ ಮೂಲ ಮಂತ್ರಗಳಾಗಬೇಕು. ಅದುವೇ ಈ ಸಮಾಜದಲ್ಲಿ ನಿಜವಾದ ಧರ್ಮ. ಹೌದಪ್ಪ, ಈ ಸಮಾಜದಲ್ಲಿ ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರವನ್ನು ನಿಮ್ಮ ಕಾಲಡಿಯಲ್ಲಿ ಹಾಕಿ ತುಳಿದು ಈ ಸಮಾಜದ ಭ್ರಷ್ಟರನ್ನ ಹತ್ತಿಕ್ಕಿ ನೀವು ಶ್ರೇಷ್ಠ ಮನುಷ್ಯರಾಗಿ ಬಾಳ್ಬೇಕೆನ್ನುವುದೇ
ನಮ್ಮ ಆಸೆಯಪ್ಪ. ಆಯ್ತು ಅತ್ತಿಗೆ. ದೇವರಂತ ಅಣ್ಣ ಅತ್ತಿಗೆರೇ ನೀವಿರುವಾಗ ನಿಮ್ಮ ಮಾತು ನಾನು ಸತ್ಯವಾಗಲೂ ಪಾಲಿಸುತ್ತೇನೆ. ಆದ್ರೆ ಕಟುಕ ಶ್ರೀಮಂತರಿಗೆ ಸಿಂಹದ ಮರಿಯಾಗಿ ಈ ನಾಡಿಗೆ ಕೇಡು ಬಯಸುವ ರಾಕ್ಷಸರಿಗೆ ಕಾಲು ಕಿದರಿದ ಹುಲಿಯಾಗಿ ಓದಿನಿಂದ ಮುಂದಾದ ಅಣ್ಣ ಈ ನಾಡಿಗಾಗಿ ದುಡಿಯುವ ನಿಮ್ಮ ಸೇವೆಯಲ್ಲೇ ನಾನು ಮಡಿವೆ ಅಣ್ಣ. ಸಂತೋಷವಾಯಿತು. ನಿಮ್ಮ ಅಣ್ಣ ಅತ್ತಿಗೆಯರಾದ ಈ ನಮ್ಮ ಜನ್ಮ ಇಂದಿಗೆ ಸಾರ್ಥಕವಾಯಿತು. ಮಕ್ಕಳಂತಿರುವ ಈ ನಿಮ್ಮಿಂದಲೇ ಈ ಮನೆ ಉಸಿರು ಜೀವಂತ ದೇವರ ಗುಡಿಯಾಗಲಿ. ಹಾಗಾದರೆ ಅತ್ತಿಗೆ ನಿಮ್ಮ ಸುಮಧುರವಾದ ಕಂಠದಿಂದ ಹಾಡೊಂದನ್ನು ಹಾಡಿ. ನಾವು ಒಬ್ಬಾಕಿ ಯಾಕಪ್ಪ, ನನ್ನ ಜೋಡಿ ನಿಮ್ಮ ಮನನು ಹಾಡ್ತಾರೆ. ಆಯ್ತು ಅತ್ತಿಗೆ. ಶ್ರೀಗಳ ಬೆಳಕಿನ ಅಳುಗಳದಲ್ಲಿ ಅರುವುದು ಪ್ರೀತಿಯ ಸಂಚಾರ. ದೇವರು ಬಂದರು ನಾಚಲಬೇಕು ಸ್ವರ್ಗವೇ ಸಂಸಾರ. ಶ್ರೀಗಳ ಬೆಳಕಿನ ಅಳುಗಳದಲ್ಲಿ ಅರುವುದು ಪ್ರೀತಿಯ ಸಂಚಾರ. ದೇವರು ಬಂದರು ನಾಚಲಬೇಕು ಸ್ವರ್ಗವೇ ಸಂಸಾರ. ನಮ್ಮೊಳಗೆ ನಮ್ಮ ಎದೆಯೊಳಗೆ ಸಾವಿರ ಕನಸು ಇದೆ. ಅಲ್ಲಮ್ಮ ಅಲ್ಲಾಯುಧನು ನಲ್ಮದೇವನು ಕೋಟಿ ಜನ್ಮ ಬಂದರು ಕೋಟಿಗೋಪಡು. ಬೆಲ್ಲುಗಳ ಬೆಳಕಿನ ಅಲ್ಗಳದಲ್ಲಿ ಅರಿದ ಪ್ರೀತಿಯ ಸಂಚಾರ. ದೇವರು ಬಂದರು ನಾಚಲಬೇಕು ಸ್ವರ್ಗವೇ ನಮ್ಮಿ ಸಂಸಾರ. ಕಾಲಡಿಯುತ್ತರು ಉತ್ತನ ಮನಸೋರಲ್ಮ. ಇಲ್ಲಿ ಪ್ರೀತಿಯ ಸಿಹಿ ಮತ್ತು ಇಲ್ಲಿ ಪ್ರೀತಿಯ ನಮಸತ್ತು. ಇಲ್ಲಿ ಎಕ್ಕರಿಯ ಹಾಡೆ ಕುಬೇರನ ಸಂಪತ್ತು. ಈ ಅಲ್ಲದ ಕಾವಲಲ್ಲಿ ನಮಗಳಿಗೆ ಬದುಕು. ಅಲ್ಲಮ್ಮ ಅಲ್ಲಾಯುಗಳು ಎಲ್ಮದೇವನು ಕೋಟಿ ಜನ್ಮ ಬಂದರು ಕೋಟಿಗೋಪಲು. ಕಲ್ಲುಗಳ ಬೆಳಕಿನ ಅಲ್ಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ. ದೇವರು ಬಂದರು ನಾಚಲಬೇಕು ಸ್ವರ್ಗವೇ ನಮ್ಮಿ ಸಂಸಾರ. ಸಿರಿಲೆ ರೈತನ ಕಾದು ಎಲ್ಲವೋ ಇವನೊಳಗುಂಡು. ಇದು ತುಂಬಿದ ನಿರ್ಧಾರ ನಿನ್ನ ಪ್ರೀತಿ ಅಧಿಕಾರ. ಹಸು ಕಣ್ಣನ ಅಳವಂತೆ ಪ್ರತಿಯೊಬ್ಬರ ಮಮಕಾರ. ಆ ಬ್ರಹ್ಮನ ಕೈಯಲ್ಲಿದೆ ಜಗದ ಲೆಕ್ಕಗಳು. ಈ ಅಲ್ಲದ ಕೈಯಲ್ಲಿದೆ ನಮ್ಮ ಸುಖ ದುಃಖಗಳು. ಅಲ್ಲಮ್ಮ ಅಲ್ಲಾಯುಧನು ನಲ್ಮದೇವನು ಕೋಟಿ ಜನ್ಮ ಬಂದರು ಬೇರೆಯಾಗಲು. ಇಳುಗಳ ಬೆಳಕಿನ ಅಲ್ಗಳದಲ್ಲಿ ಅರಿದ ಪ್ರೀತಿಯ ಸಂಚಾರ. ದೇವರು ಬಂದರು ನಾಚಲಬೇಕು ಸ್ವರ್ಗವೇ ನಮ್ಮಿ ಸಂಸಾರ. ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲಲ ಬೈಲಾಲ.
ನಿಮ್ಮ ಆಯ್ತು. ಹಣವನ್ನು ನಾನೇ ಶಾಲೆಗೆ ಕೊಟ್ಟು ಕಳಿಸುತ್ತೇನೆ. ಆಯ್ತಣ್ಣ. ಆಯ್ತಣ್ಣ. ನನ್ನ ತಮ್ಮಂದಿರು ಆಡಿದ ಒಂದೊಂದು ಮಾತುಗಳನ್ನು, ಅವರು ಆಡಿದ ಒಂದೊಂದು ಮಾತುಗಳನ್ನು ಕೇಳಿದರೆ ದೇವೇಂದ್ರನ ಸಭೆಯಲ್ಲಿ ನಡೆದಾಗುವಂಥದ್ದು ಇರಲಿ. ಈಗ ನನ್ನದೊಂದು ಮಾತು ನಡೆಸಿಕೊಡುವೆಯಾ? ಹೇಳಿ ಸ್ವಾಮಿ, ಒಂದು ಮಾತಿಗೆ ನಿಮ್ಮ ಚರಣ ದಾಸಿಯಾಗಿ ನಿಮ್ಮ ಪಾದ ಸೇವೆ ಮಾಡ್ತಿರುವ ನಾನು ನಿಮ್ಮ 100 ಮಾತನ್ನು ಬೇಕಿದ್ರೂ ನಡೆಸಿಕೊಡುತ್ತೇನೆ. ಈ ಮಾತು ನಿಮ್ಮ ಪಾದದಾನಿಗೂ ಸತ್ಯ. ನನ್ನ ತಮ್ಮಂದಿರು ಏನೇ ತಪ್ಪುಗಳನ್ನು ಮಾಡಿದರು ಅವರಿಗೆ ತಿದ್ದಿ ಬುದ್ಧಿ ಹೇಳಿ ಆಶೀರ್ವದಿಸಿ, ಭದ್ರಕೋಟೆ ನಾಡಿನ ವೀರರೇ ನೀವೆಂದು ಆಶೀರ್ವದಿಸಿ ಸ್ವತಃ ನಿನ್ನ ಮಕ್ಕಳಂತೆ ನೋಡಿಕೊಳ್ಳಬೇಕು. ಇದೇ ಈ ನನ್ನ ಆಸೆ. ಆಯ್ತು ರೀ, ನನ್ನ ಮೈದನವರನ್ನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತೇನೆ. ಈ ಮಾತನ್ನು ನಿಮ್ಮ ಪಾದದ ಮೇಲೆ ಆಣೆ ಮಾಡಿ ಹೇಳುವೆ. ಎದ್ದೇಳು ಕಮಲ, ಎದ್ದೇಳು. ಚಂದ್ರನ ಭಾವಕ್ಕೆ ತಾರೆ ನಕ್ಕಂತೆ ಈ ನಿನ್ನ ಪತಿರಾಯನ ಭಾವಕ್ಕೆ ನೀ ನಕ್ಕು. ಉಬರ ಗಾನವ ಅರಳೆಂದು ಹಾಡೊಂದು ಪ್ರೇಮ ಗೀತೆ. ನೀವು ಹೇಳಿದ ಮೇಲೆ ಇಲ್ಲ ಅಂತ ಹೇಳಕ್ಕಾಗುತ್ತೇನ್ರಿ? ಪ್ರಿಯತಮೇ, ಓ ನನ್ನ ಪ್ರಿಯತಮೇ, ನನಗಾಗಿ ನಿನಗಾಗಿ ನಾ ಕೊಲುವರೆಗೂ ಬದುಕಬೇಕು. ಲಲ್ಲನವೇ ನಿಬಾರಿ ಲಲಚನವೇ ಭಡಿ ಮಾರೆ ಭಡಿ ಬಂದು ಸಿಹಿ ಮುತ್ತು ಏಡು. ಸಿಹಿ ಮುತ್ತಿನ ಕಾಣಿಕೆ ಲೇಬಾರೆ ನನ್ನ ಸನಿಹಕ್ಕೆ. ಗೆಳತಿ ಎಲ್ಲ ಗೆಳತಿ, ಓ ಗೆಳತಿ ಎಲ್ಲ ಗೆಳತಿ, ಎಲ್ಲ ಬಾಡಿಗೆ ನನ್ನ ಕಾದಿದೆ, ನನ್ನ ಉಸಿರಲ್ಲಿ ಉಸಿರಾಡಿದೆ. ಸಿಹಿ ಮುತ್ತಿನ ಕಾಡಿಗೆ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಡಿಗೆ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಡಿಗೆ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಡಿಗೆ ಬಾರೆ ನನ್ನ ಸನಿಹಕ್ಕೆ.
ಕೊಲುವೆ ಬಳಿವಾರೆ ಬಳಿ ಬಂದು ಸಿಗುತ್ತದೆ ऐसा ऐसा ನೀನಂದ್ರೆ ಓ ಪ್ರಿಯೆ ಓ ಪ್ರಿಯೆ ಓ ಪ್ರಿಯೆ ನೀನಂದ್ರೆ ತುಂಬಾ ಇಷ್ಟ ಸಿಹಿ ಮುತ್ತಿನ ಕಾಣಿಕೆ ದೇವಾರ ನನ್ನ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಕೆ ದೇವಾರ ನನ್ನ ಸನಿಹಕ್ಕೆ ಕವಿಕೊಳ್ಳದೆ ಈ ಬಾಳ ಪಯಣಕ್ಕೆ ಜೊತೆಯಾಗಿದೆ ಹೇ ಹೇ ಲಲಲಲ ಈ ಪ್ರೇಮದ ಕವಿಕೊಳ್ಳದೆ ಈ ಬಾಳ ಪಯಣಕ್ಕೆ ಜೊತೆಯಾಗಿದೆ ಲಲ್ಲಲವೇ ನಿಮಾರಿ ಲಲಲವೇ ಬಳಿವಾರೆ ಬಳಿ ಬಂದು ಸಿಗುತ್ತದೆ ವಾ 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 ಚಿನ್ನ ಚಿನ್ನ ಏನ್ರಿ ನಾನೊಂದು ಕೇಳ್ತೀನಿ ಕೊಡ್ತೀಯ ಏನ್ರಿ ಅದು? ಖಂಡಿತ ಕೊಡಬೇಕು ಕೊಡ್ತೀನಿ ಹೇಳ್ರಿ. ನನಗೊಂದು ಮುತ್ತು ಕೊಡ್ತೀಯ ಮುತ್ತ 1 ಕಿಲೋಮೀಟರ್ ದೂರ ನಿಂತ್ರೆ ಮುತ್ತ ಹೆಂಗೆ ಕೊಡ್ತಾರೆ? ಇಲ್ಲಿಂದ ಹಾರ್ಸಿ ಹೋಗಬೇಕೆ ನಿಮ್ಗೆ? ಹತ್ರ ಬಾರಿ ಕೊಡ್ತೀನಿ. ಸಿಹಿ ಮುತ್ತಿನ ಕಾಡಿಗೆ ದೇವಾರ ನನ್ನ ಸನಿಹಗೆ ಲಾ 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 ಬನ್ನಿ, ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ, ಹೊಟ್ಟೆ ತುಂಬ ಊಟ ಮಾಡಕತ್ತೀರ ಬರ್ರಿ. दिल से दिल नहीं मिलने जाता हो, दिलदार नहीं मिलते। इस गांव में ताजमहल बनाना चाहता हूँ, मगर मुमताज नहीं मिलती। ನಾವು ರಾವಣ ಎಂಬುದು ಎಷ್ಟು ಸತ್ಯವೋ, ರಾವಣ ಸೀತೆಯನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡಿಲ್ಲ ಎಂಬುದು ಅಷ್ಟೇ ಸತ್ಯ. ರಾಕ್ಷಸತನ ಅನ್ನೋದು ಬ್ಲಡ್ ಅಲ್ಲೇ ಬಂದಿರಬೇಕು, ಅಂದಾಗಲೇ ಈ ಕೆಟ್ಟ ಪ್ರಪಂಚದಲ್ಲಿ ರಾಜಂತರ ಬದುಕೋಕ್ಕಾಗೋದು. ಅಂದು ಊರಲ್ಲಿ ರಾಜಂತರ ಮೆರೆದವರು ಇಂದು ತಲೆ ತಗ್ಗಿಸುವಂತಾಗಿದೆ. ರಾಮಣ್ತನ ಕಾಡೋದು ಗೊತ್ತು, ರಾವಣತನ ಕೆಣಕೋದು ಗೊತ್ತು. ದೇಸಾಯಿಗಳೆಂಬ ದರ್ಬಾರದಿಂದ ಎದೆ ಒಪ್ಪಿಸಿ ಮೆರೆಯುತ್ತಿರುವ ಆಣಾಗಿ ಗೌಡ ಮೇಲ್ಮೇಡ್ದವ್ರು ನಾಳಾಗಬೇಕೆಂದು ಬಂದರೆ ವಿಳಂಬವಿಲ್ಲದೆ ಹೆಣ್ಣು ಮನ ಮುಳುಗಿ ಹೋಯಿತಲ್ಲ.
ಅವನ ಸಾಕು ಮಗಳು ಲಕ್ಷ್ಮಿ ರೂಪದಲ್ಲಿ ತೇಲಿ ನಾಗೇಗೌಡ ಸಾವಿರಾರು ಬಡ ಕಾರ್ಮಿಕರ ರಕ್ತ ಕುಡಿದು ಹೆಪ್ಪು ಹಾಕಿಕೊಂಡ್ರು ನಿನ್ನ ಘಟ ಉರಳಬೇಕಾದರೆ ಇಂದು ನಾನು ನಿನ್ನ ಲಕ್ಷ್ಮಿ ಕೈ ಹಿಡಿಯಲೇಬೇಕು. ರೂಪಕ್ಕೆ ತಕ್ಕಂತೆ ಚಾವಣಾಕ್ಷತನದಲ್ಲಿ ಕೂಗಿ ಬಾಳಿ ಬದುಕುತ್ತಿರುವ ಅವಳಿಗೆ ನಾ ಗಂಡನ ಆದರೆ ಪುಂಡನಾಗಿ ಬದುಕಿ ಬಡವರ ಜೀವ ಹಿಂಡುತ್ತಿರುವ ನಿನ್ನ ರಾಜಕೀಯ ಮಣ್ಣು ಮುಕ್ಕಿಸಿ ಬೆಟ್ಟದ ಹತ್ರ ತುಂಬಿಕೊಂಡಿರುವ ನಿನ್ನ ಲಕ್ಷ್ಮಿ ಭಂಡಾರವನ್ನು ಎತ್ತಿ ಹಾಕಿ ನಾವು ನಿನ್ನ ಲಕ್ಷ್ಮತಿ ಇಳಿಸಿಕೊಳ್ಳುತ್ತಿದ್ದರೆ ನನ್ನ ಹೆಸರು ಜಗದೇ ಕಬೀರ, ಜಗನ್ನಾಥನೇ ಅಲ್ಲ. ವಜ್ರ ಅಂದ್ಮೇಲೆ ಹೊಳಿತಾನೆ ಇರಬೇಕು, ಗೌಡ್ರು ಅಂದ್ಮೇಲೆ ರಂಜನಿಗೆ ಊರಲ್ಲಿ ಮೆರಿತಾನೆ ಇರಬೇಕು. ಮಚ್ಚ ಮತ್ತೆ ಬರ್ತೀನಿ ಐತಲೇ. ತಳ ಬಿಡಳ ಪಾತಾಳ ತಳ ತಳದಿಲ್ಲ ಬಚ್ಚಿಟ್ಟರು ಏನಾದರಿಯೇ ನಿನ್ನ ಮನ್ನ ಒಂದು ಹನಿಯು ಮರಬೋಗಿರೋಡದು. ಓ ಪ್ರಾಣವೇ ಓ ಪ್ರಾಣವೇ ನಾನಿನ್ನ ಬಿಡಲಾರೆ, ನಾನಿನ್ನ ಬಿಡಲಾರೆ. ಕೋಟಿ ಘಮ ಗೆಲ್ಲೋನ ಕೋಟಿ ಘಮ ಈ ಜಿಂದಗಿ ಗೆಲ್ಲೋನದ ಗೆಲ್ಲೋನ ಬಲ ಹೊಗವೇ ಮಂದಿರನರಂಗ